ಜಡಾಟವೀ ಗಲಜ್ಜಲ ಪ್ರವಾಹ ಪಾವಿತ ಸ್ಥಳೇ ಗಲೇವಲಂಬ್ಯಲಂಬಿತಾಂಭುಜಂಗ ತುಂಗ ಮಾಲಿಕಾ ಡಮಡ್ಡ ಮಡ್ಡ ಮಡ್ಡ ಮನ್ನಿನಾದ ವಡ್ಡಮರ್ವಯಂ ಚಕಾರ ಚಂಡ ತಾಂಡವಂ ತನೋತುಣ ಶಿವ ಶಿವಂ ಜಡಾಕಟಾಹ ಸಂಭ್ರಮ ಭ್ರಮನ್ನಿಲಿಂಪ ನಿರ್ಜರಿ ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಥಗದ್ಧ ಗದ್ಧ ಗಜ್ವಲಲ್ಲರಾಟ ಪಟ್ಟ ಪಾವಕೇ ಕಿಶೋರ ಚಂದ್ರಶೇಖರೇ ರತಿ ಪ್ರತಿ ಕ್ಷಣಂ ನಮ ಹರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸ್ಫುರತ್ತಿ ಗಂತ ಸಂತತಿ ಪ್ರಮೋದ ಮಾನ ಮಾನಸೇ ಕೃಪಾ ಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪದಿ ಕ್ವಚಿತ್ತಿ ಗಂಭರೇ ಮನೋ ವಿನೋದ ಮೇತು ವಸ್ತುನಿ ಜಡಾಭುಜಂಗ ಪಿಂಗಳ ಸ್ಫುರತ್ಪಣಾಮಣಿ ಪ್ರಭಾ ಕದಂಬ ಕುಂಕುಮದ್ರವ ಪ್ರಲಿಪ್ತ ದಿಗ್ವಧೂಮುಖೇ ಮಧಾಂಧ ಸಿಂಧುರ ಸ್ಫುರತ್ವ ಗುತ್ತರೀಯ ಮೇದುರೇ ಮನೋ ವಿನೋದ ಮದ್ಭುತಂ ವಿಭಕ್ತು ಭೂತ ಭರ್ತರಿ ಸಹಸ್ರಲೋಚನ ಪ್ರಭೃತ್ಯ ಶೇಷ ಲೇಖ ಶೇಖರ ಪ್ರಸೂನ ಧೂಳಿ ಧೋರಣಿ ವಿಧೂಸರಾಂಘ್ರಿ ಪೀಠ ಭೂ ಭುಜಂಗರಾಜಮಾಲಯ ನಿಬದ್ಧ ಜಾಟ ಚೂಟಕ ಶ್ರಿಯೈ ಚಿರಾಯ ಜಾಯತಾಂ ಚ ಕೋರ ಬಂಧು ಶೇಖರ ಲಲಾಟ ಚತ್ವರಜ್ವಲಧನಂಜಯಸ್ತು ಲಿಂಗ ಭಾನಿ ಪೀತ ಪಂಚಸಾಯಕಂ ನ ಮನ್ನಿಲಿಂಪ ನಾಯಕಂ ಸುಧಾಮಯೂಖಲೇಖಯ ವಿರಾಜಮಾನ ಶೇಖರಂ ಮಹಾಕಪಾಲಿ ಸಂಪದೇ ಶಿರೋ ಜಟಾಲಮಸ್ತು ನಃ ಕರಾಳಭಾಲ ಪಟ್ಟಿಕಾಧ ಗದ್ಧ ಗದ್ಧ ಗಜ್ವಲಧನಂಜಯಾಹುತಿ ಕೃತ ಪ್ರಚಂಡ ಪಂಚಸಾಯಕೇ ಧರಾಧರೇಂದ್ರ ನಂದಿನಿ ಕುಚಾಗ್ರ ಚಿತ್ರ ಪತ್ರಕ ಪ್ರಕಲ್ಪನೈಕ ಶಿಲ್ಪಿನಿ ತ್ರಿಲೋಚನೆ ರತಿರ್ಮಮ ನವೀನ ಮೇಘ ಮಂಡಲಿ ನಿರುದ್ಧ ದುರ್ಧರ ಸ್ಫುರತ್ ಕುಹೂ ನಿಶೀಧಿನೀತಮ ಪ್ರಬಂಧ ಬದ್ಧ ಕಂಥರ ನಿಲಿಂಪ ನಿರ್ಜರೀಧರಸ್ತನೋತು ಕೃತಿ ಸಿಂಧುರ ಕಳಾ ನಿಧಾನ ಬಂಧುರ ಶ್ರಿಯಂ ಜಗದ್ದುರಂಧರ ಪ್ರಫುಲ್ಲ ನೀಲ ಪಂಕಜ ಪ್ರಪಂಚ ಕಾಲಿಮ ಪ್ರಭಾವಲಂಬಿ ಕಂಠ ಕಂದಳಿ ರುಚಿ ಪ್ರಬದ್ಧ ಕಂಧರೌ ಸ್ಮರಚ್ಚಿರೌ ಪುರಚ್ಚಿರೌ ಭವಚ್ಚಿರೌ ಮಖಚ್ಚಿರೌ ಗಜಚ್ಚಿದಾಂಧ ಕಚ್ಚಿದಂ ತಮಂತ ಕಚ್ಚಿದಂ ಭಜೇ ಅಕರ್ವ ಸರ್ವಮಂಗಳಾಕಳ ಕದಂಬ ಮಂಜರಿ ರಸ ಪ್ರವಾಹ ಮಾಧುರಿ ವಿಜೃಂಭಣ ಮಧುವ್ರತಂ ಸ್ಮರಾಂತಕಂ ಪುರಾಂತಕಂ ಭವಾಂತಕಂ ಮಖಾಂತಕಂ ಗಜಾಂತಕಾಂತಕಾಂತಕಂ ತಮಂತಕಾಂತಕಂ ಭಜೇ ಜಯತ್ವದಭ್ರವಿಭ್ರಮದ್ಭ್ರಮದ್ಭುಜಂಗಮಶ್ವಸದ್ವಿನಿರ್ಗಮತ್ಕ್ರಮಸ್ಫುರತ್ಕರಾಳಭಾಲಹವ್ಯವಾ ಪ್ರವರ್ತಿತ ಪ್ರಚಂಡತಾಂಡವ ಶಿವ ಸದ್ವಿಚಿತ್ರ ಕಲ್ಪಯೋರ್ಭುಜಂಗ ಮೌಕ್ತಿ ಕಸ್ರಚೋರ್ಗರಿಷ್ಠ ರತ್ನ ಲೋಷ್ಟಯೋ ಸುಹೃದ್ವಿಪಕ್ಷ ಪಕ್ಷಯೋ ತೃಣಾರವಿಂದ ಚಕ್ಷುಷೋ ಪ್ರಜಾಮಹಿ ಮಹೇಂದ್ರಯೋ ಸಮಃ ಪ್ರವೃತ್ತಿ ಕದಾ ಸದಾ ಶಿವಂ ಭಜಾಮ್ಯಹಂ ಕದಾ ನಿಲಿಂಪ ನಿರ್ಜರಿ ನಿಕುಂಜ ಕೋಟರೇ ವಸನ್ ವಿಮುಕ್ತ ದುರ್ಮತಿ ಸದಾ ಶಿರಸ್ತಮಂಜರಿಂ ವಹನ್ ವಿಲೋಲ ಲೋಲ ಲೋಚನೋಲಾಮ ಭಾಲ ಲಗ್ನ ಕಶಿವೇತಿ ಮಂತ್ರ ಮುಚ್ಚರಂ ಕದಾ ಸುಖೀ ಭವಾಮ್ಯಹಂ
इमं हि नित्यमेव मुक्त मुक्त मोत्तमं स्तवं पठन् स्मरन् ब्रुवन् नरो विशुद्धमेति सन्ततम्। हरे गुरौ सुभक्तिमाशु याति नान्यथा गतिं विमोहनं हि देहिनं सुशङ्करस्य चिन्तनम्। पूजावसान समये दशवक्त्रं गीतं यशंभुपूजन परौ पटति प्रदोषे तस्य स्थिरां रथ गजेन्द्र तुरंगयुक्ता लक्ष्मीं सदैव सुमुखीं प्रददाति शंभुः।